ಇವರ ಹೆಸರು ತಗೊಳ್ರಿ ಅಂತ ಒಂದು ಟೈಪ್ ಮಾಡ್ತಾನೆ. ಅದು ವಿಜಯ ರಾಜ್ಯ ಅಂತ ನಾನು ಹೇಳ್ತೀನಿ. ಇದ್ರ ಮ್ಯಾಗೆಲ್ಲ ಬರ್ದದ್ದೈತಿ ಓದಿ ಹೇಳ್ತೀನಿ. ನೀವೆಲ್ಲ ಪರಿಚಯಂತ್ರಿ ಅಂದ್ರೆ ಇದು ಒಂದು ಶಾಸನ ನೋಡ್ರಿ. ಇದು ಈ ಮಠಕ್ಕೆ ಭೂದಾನ ಮಾಡಿದಂತ ಬಹಳ ದೊಡ್ಡ ಶಾಸನ ಇದು. ಮತ್ತೆ ಇದ್ರೊಳಗೆ ಇನ್ನೊಂದು ಒಂದು ಯೋಗಿ ಹೆಸರು ಇದೆ. ಸೊ ಅವ ಹೆಂಗಿದ್ನಂದ್ರೆ ಯೋಗಿ ಹಣ್ಣಾದ ಮುದುಕಿದ್ದ ಅಂತ ಹೇಳ್ತಾರ. ಕೊಡುವತ್ನೇ ಭಾಳ ವಯಸ್ಸಾಗಿತ್ತು ಅನ್ನಂತ ಏನಿತ್ತಂದ್ರೆ ನಾವು ಕೊಡುವತ್ನಾಗ ಜೋಳ ವಾಳೆಯವಾಗಿ ನಾವು ಕೊಡ್ತೀವಿ ಅಂದ್ರೆ ಈಗ ಅಣ್ಣದ ಋಣ ಮುಟ್ಟಿಸ್ಬೇಕಂತಾರಲ್ಲ ಅದು ಜೋಳ ವಾಳೆ ಅಂತ ಅದು ಅದ್ರ ಸಲುವಾಗಿ ನಾವು ಈ ಋಣ ಮುಟ್ಟಿಸ್ತೀವಿ. ನಾವು ಇಲ್ಲಿ ಇದ್ದುಕೊಂಡು ಕ್ಷೇತ್ರ ಆಳುವಾಗ ನಾವು ಇದಕ್ಕೆ ದಾನ ಕೊಡ್ತೀವಿ ಅಂತ ಹೇಳಿ ಇದು ಶೈವ ಶಾಸನ. ಶೈವ ಶಾಸನ ಇದು ಯಾಕಂದ್ರೆ ಇಲ್ಲಿ ಬಸವಣ್ಣದ ನಾರಾಯಣ ಆನಂತರ ಇಲ್ಲಿಯೊಬ್ಬ ಅದರ ದೇವನ ಕೊಡೋದು ಮಾಡುವಂಥ ಒಬ್ಬ ವ್ಯಕ್ತಿ ನಾವು ಯಾರ ರಾಜ ಪ್ರತಿ ಇದ್ರೊಳಗೆ ಎಲ್ಲ ಬಂದಿರ್ತಾರೆ. ಹೀಗಾಗಿ ಇದು ಸೂರ್ಯ ಮತ್ತು ಚಂದ್ರ ಎಲ್ಲಿ ಮಟ್ಟ ಈ ಪ್ರಪಂಚದಾಗ ಅಥವಾ ಈ ಜಗತ್ತಿನಾಗ ಇವರಿಬ್ಬರು ಸತ್ಯ ಇರ್ತಾರ ಅಲ್ಲಿ ಮಟ್ಟ ಇದು ಹೇಳಿದ ಸತ್ಯ. ಅವರು ಸೂರ್ಯಚಂದ್ರ ಯಾವಾಗ ನಾಶಕ್ಕಾರ ಇದು ಅವಾಗ ಸುಳ್ಳಾಕತ್ತ. ಅದಕ್ಕೆ ಸೂರ್ಯಚಂದ್ರಿಗಳಿಗೂ ಶಾಶ್ವತ ಇದು ಶಾಸನ ಅಂತ ಭಾಳ ಅದ್ಭುತವಾದಂಥ ಶಾಸನ. ಆ ಕಾರಣದಿಂದ ಇದು ಇನ್ನೂ ಕೆಳಗಡೆ ಇದೆ ಸರ್, ಇದರೊಳಗೆ ಕೆಳಗಡೆ ಇದೆ. ಯಾಕಂದರೆ ಇದನ್ನು ನೋಕೊಂಡು ಓದಿನ ಇಲ್ಲಿ ಕೇಳಿ ಸೂಕ್ಷ್ಮವಾಗಿ ಮತ್ತು ಇದೆಲ್ಲ ಭಾಳ ಹೊಲಸಿ ಅಲ್ಲ ಇವನ್ನೆಲ್ಲ ತೆಗಿಸ್ಕೊಡ್ತೀನಿ ಬೇಕಲ್ಲ. ಅವಕ್ಕೆಲ್ಲಕ್ಕೂ ಕಟ್ಟಿ ಮಾಡಿ ಅಂಥ ಕಟನ ಹಾಕ್ಕೊಡ್ತಾರೆ ಅದನ್ನು ಮಾಡಿಸ್ಕೊಡ್ತೀವಿ. ಇದು ಉಳಿಸ್ಬೇಕು ನೀವು ಅಷ್ಟೇ. ನನಗೇನಂದರೆ ಇನ್ನೊಂದು ಈ ತ್ರಿಕುಟೇಶ್ವರ ದೇವಾಲಯ ಇರಬೇಕಂತ ಅನಿಸ್ತದೆ. ಯಾಕೆ ಎಡಕ ಬಲಕ ಇನ್ನೂ ಪೌಳೆ ಇದೆ ಆನಂತರ ನೇರವಾಗಿರ್ತದೆ. ಅಂದರೆ ಇಲ್ಲಿ ಈ ದಾನ ಕೊಡುವಾಗ ಯಾವ ರಾಜ ಇರ್ತಾನಲ್ಲ ಆ ರಾಜನ ಹೆಂಡ್ರು ನನ್ನ ಗಂಡಗ ಜಯ ಆಗಲಿ ಅಂತ ತಿಳ್ಕೊಂಡು ಅಭಿಷೇಕ ಮಾಡ್ತಾರೆ ಅಂಥದ್ದು ಒಂದು ಕೂಡ ಇತ್ತು. ಅದಕ್ಕೆ ಅದು ದೇವಾಲಯದ ಮತ್ತೆ ಅಲ್ಲೊಂದು ಇದು ಅದು ಏನಪ್ಪ ಅಂತಂದರೆ ಈ ಭೈರವ ಮೂರ್ತಿ ಅದು. ಸೊ ಭೈರವ ಮೂರ್ತಿಗೆ ನಾವು ಎಷ್ಟು ಬೇಡ್ಕೋತೀವಿ ಅದು ವರ ಕೊಡ್ತದೆ. ಆ ಬಟ್ಲೆ ಅದ ಬೇರೆ ಬೇರೆ ರೀತಿ ಭೈರವ ಮೂರ್ತಿ ಏನು ಇರಬೇಕು ಈ ಪುಷ್ಕರಣಿ ಅಂತೀವಿ ಅದು ಈ ಪೂಜೆಗೆ ಇಲ್ಲೇ ಒಂದು ಹೊಂಡ ಇರಬೇಕು. ಇದು ಚಾಲುಕ್ಯರ ದೇವಾಲಯ ತ್ರೈಲೋಕ ಇದು ಬರ್ದಿನ ನಮ್ಮ ಕಡೆ ಇಲ್ಲೊಂದು ಮತ್ತೆ ಶಾಸನಗಳ ಇನ್ನಷ್ಟು ಮೇಲಕ್ಕೆ ಎತ್ತಿ ಇದನ್ನು ನಾವು ಪೂರ್ಣವಾಗಿ ಓದಿದಾಗ ಈ ಮಠದ ಪರಂಪರೆ ಜೊತೆಗೆ ಒಬ್ಬ ಪ್ರಥಮ ಯೋಗಿ ಹೆಸರನ್ನು ಕೂಡ ನಾವು ಅದನ್ನು ಹೊರಗೆ ಹಾಕಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಮಾತನ್ನು ಬಹುತೇಕ ಮಾಧ್ಯಮದ ಮಿತ್ರರು ಎಲ್ಲರೂ ಬಂದಿದ್ದಾರೆ. ಅವರಿಗೆಲ್ಲ ಹೇಳಲಿಕ್ಕೆ ಇಚ್ಛಪಡ್ತೇನೆ. ಈ ಅಳವಂಡಿ ಗ್ರಾಮ ಹಿಂದೆ ಬಹುದೊಡ್ಡ ಅಗ್ರಹಾರ, ಆ ಅಗ್ರಹಾರದ ಮೂಲಕ ಇಂಥವೆಲ್ಲವನ್ನು ಹೊರಗಡೆ ಹಾಕಬೇಕು. ಆನಂತರ ಇಲ್ಲಿ ಮಹಾಸತಿ ಕಲ್ಲಿದೆ, ಆನಂತರ ವೀರಗಲ್ಲಿದೆ, ಸಾಕಷ್ಟು ವೀರಗಲ್ಲಿದ್ದಾರೆ. ಆ ಕಾರಣದಿಂದ ಅಂಥವೆಲ್ಲವನ್ನು ಕನ್ನಡೀಕರಣ ಮಾಡಬೇಕು, ಒಂದು ಸ್ಥಳೀಯ ಚರಿತ್ರೆಯನ್ನು ಕಟ್ಟಿಕೊಡಬೇಕು. ಪರಮ ಪೂಜ್ಯರು ಕೂಡ ಅದಕ್ಕೆ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಪೂಜ್ಯರೇ ಅವರ ವಾಣಿಯಿಂದ ಹೇಳಿದರೆ ಅದಕ್ಕೆ ನಾವು ಸಪೋರ್ಟಾಗಿ ನಾವು ನಿಲ್ತೀವಿ. ಅದನ್ನು ಮಾಡಿಕೊಡಲಿಕ್ಕೆ ನಾನು ಸಿದ್ಧ ಇದ್ದೀನಿ ಅಂತ ಹೇಳ್ತಾ ಅವಕಾಶ ಮಾಡಿಕೊಟ್ಟಂಥ ಪರಮ ಪೂಜ್ಯರಿಗೂ ಮತ್ತು ಇಲ್ಲಿನ ಎಲ್ಲ ಭಕ್ತರಿಗೂ ವಂದಿಸಿ ನನ್ನ ಅಳವಂಡಿ ಸಿದ್ದೇಶ್ವರ ಮಠ ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಹಂಪಿ ಯೂನಿವರ್ಸಿಟಿಯ ಪ್ರಾಂಶುಪಾಲರಾಗಿ ಇರತಕ್ಕಂಥ ಡಾಕ್ಟರ್ ಸಂಗಮೇಶ್ ಕಲ್ಯಾಣಿ ಸರ್ ಅವರು ನಮ್ಮ ಮಠಕ್ಕೆ ಅಚಾನಕ್ಕಾಗಿ ಬಂದು ಮಠದಲ್ಲಿರತಕ್ಕಂತಹ ಒಂದು ಅನೇಕ ವಾಸ್ತುಶಿಲ್ಪ ಆಗಿರ್ಬೋದು, ಶಾಸನಗಳಾಗಿರ್ಬೋದು, ಇದರ ಬಗ್ಗೆ ಎಲ್ಲ ಸಂಶೋಧನೆಯನ್ನು ಅದನ್ನು ಆವಿಷ್ಕಾರವನ್ನು ಮಾಡಬೇಕು ಅಂತಕ್ಕಂಥ ಆಲೋಚನೆಯಲ್ಲಿ ಅವರು ಈಗ ತಾನೇ ಶಾಸನದ ಮಠದ ದಾನ ಶಾಸನವನ್ನು ತಿಳಿಸಿದ್ದಾರೆ. ಅಳವಂಡಿ ಮಠ ಸುಮಾರು 2000 ವರ್ಷಗಳ ಇತಿಹಾಸವನ್ನು ಹೊಂದಿದೆ ಅಂತಕ್ಕಂಥದ್ದು ಇತಿಹಾಸವಾಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ 6ನೇ ವಿಕ್ರಮಾದಿತ್ಯ ಈ ಮಠದ ಹಿಂದಿನ ಗುರುಗಳಿಗೆ, ಅವರು 5ನೇ ಅಥವಾ 6ನೇ ಗುರುಗಳಾಗಿರ್ಬೋದು, ಆ ಗುರುಗಳಿಗೆ ದಾನವಾಗಿ ಕುಂಬಳೆಯಾಗಿ ಆತನಲ್ಲಿರ್ತಕ್ಕಂತಹ ಸಮಸ್ಯೆಗಳ ನಿವಾರಣೆಗಾಗಿ ಶ್ರೀಮಠಕ್ಕೆ ಸಿದ್ದೇಶ್ವರ ಸಂಸ್ಥಾನ ಕಟ್ಟಿಮನಿ ಹಿರೇಮಠಕ್ಕೆ ದಾನವಾಗಿ ಕೊಟ್ಟಿರತಕ್ಕಂಥ ಶಾಸನಗಳನ್ನ ಮಠದ ಆವರಣದಲ್ಲಿದ್ದಾವೆ. ಆ ನಿಟ್ಟಿನಲ್ಲಿ ಇನ್ನೂ ಅನೇಕ ವಿಚಾರಧಾರೆಗಳು
ಆ ಮಠ ಅಷ್ಟೇ ಅಲ್ಲ, ಅಳವಂಡಿ ಗ್ರಾಮದ ಅನೇಕ ವೈಭವಪೂರಿತವಾಗಿರತಕ್ಕಂಥ ದಾಖಲೆಗಳು ಶಾಸನಗಳು ಹಿಂದೆ ಇದು ಅಗ್ರಹಾರವಾಗಿ ಇತ್ತು ಅಂತಕ್ಕಂಥದ್ದನ್ನು ಈ ಅವರು ತಿಳಿಸಿದ್ದಾರೆ. ಆ ನಿಟ್ಟಿನಲ್ಲಿ ಇನ್ನೂ ಅನೇಕ ವಿಚಾರಧಾರೆಗಳನ್ನು ಸಂಶೋಧಕರೊಡನೆ ನಮ್ಮ ಮಠದ ಒಂದು ಇತಿಹಾಸ ಪರಂಪರೆಯನ್ನು ಸಮಾಜಕ್ಕೆ ಕೊಡ್ತಕ್ಕಂಥ ಕಾರ್ಯವನ್ನು ನಾವು ಮಾಡುವಂತಹ ಸಂಕಲ್ಪವನ್ನು ಮಾಡಿದ್ದೇವೆ. ಆ ನಿಟ್ಟಿನಲ್ಲಿ ಸಿದ್ದೇಶ್ವರ ಸ್ವಾಮಿಯ ಅನುಗ್ರಹ ಆಶೀರ್ವಾದ ನಮ್ಮೆಲ್ಲರಿಗೂ ಕೂಡ ಇರಲಿ ಅಂತಕ್ಕಂಥದ್ದನ್ನು ತಿಳಿಸ್ತೇವೆ.